ಜೊತೆಗೆ ನೇರ ಸಂಪರ್ಕದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರಿದ್ದಾರೆ. ನಾಗಲಕ್ಷ್ಮಿ ಮೇಡಮ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಮಸ್ತೆ. ನಮಸ್ಕಾರ. ರಾಕೇಶ್ ಮಾತಾಡ್ತಾ ಇದ್ದೀನಿ. ನಮಸ್ಕಾರ ಮೇಡಮ್. ಫಸ್ಟ್ ಆಫ್ ಆಲ್ ನಿಮಗೆ ಐ ಥಿಂಕ್ ಐ ನೀಡ್ ಟು ಥ್ಯಾಂಕ್ ಯು, ಯಾಕಂದರೆ ಇವರ್ ಕ್ವಿಕ್ ಡಿಸಿಷನ್, ವೆರಿ ಎಫಿಷಿಯಂಟ್ ಡಿಸಿಷನ್ ಅಂತ ಹೇಳ್ತೀನಿ ನಾನು ನಿಮಗೆ. ಕಂಪ್ಲೇಂಟ್ಸ್ಗಳು ಬಂದಾಗ ಐ ವಾಸ್ ಆಲ್ಸೋ, ನಾನು ನಿಮಗೆ ಕಾಲ್ ಮಾಡಿದ್ದೆ. ಸೊ ದ ವೇ ಯು ರಿಯಾಕ್ಟ್ ಆ್ಯಂಡ್ ಟೇಕ್ ಎ ಕಾಲ್ ಆನ್ ಎವ್ರಿ ಸ್ಟೆಪ್, ನಾನು ನೀವು ಆಡಳಿತ ತಗೊಂಡ್ಮೇಲೆಯಿಂದ ನೋಡ್ತಾ ಇದ್ದೀನಿ ಯುವರ್ ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಇನ್ ಆಲ್ ದ ಥಿಂಗ್ಸ್. ಈ ಕಂಪ್ಲೇಂಟ್ ಬಂದಾಗಲೂ ನೀವು ಹೇಳ್ತೀರಿ, ಒಂದು ನಾಲ್ಕೈದು ಮಹಿಳಾ ಆಯೋಗಗಳು ಬಂದು ಕಂಪ್ಲೇಂಟ್ ಕೊಟ್ಟವು, ಮತ್ತು ಭಗತ್ ಸಿಂಗ್ ಅರುಣ್ ಅಂತ ಹೇಳುವವರು ಬಂದು ಕಂಪ್ಲೇಂಟ್ ಕೊಟ್ಟರು, ಆದರೆ ಇಮಿಡಿಯೇಟ್ಲಿ ನೀವು ಸಿ ಎಮ್ಗೆ ರೆಕಮೆಂಡ್ ಮಾಡ್ತೀರಿ. ಐ ನೋ ದೆರ್ ಇಸ್ ಎ ಪ್ರೆಷರ್, ಇದು ಹೈ ವ್ಯಾಲ್ಯೂ ಕೇಸ್ ಅಂತ ನಾವು ಏನು ಹೇಳ್ತೀವಿ, ಇಟ್ ಈಸ್ ನಾಟ್ ಎ ನಾರ್ಮಲ್ ಕೇಸ್ ಫಾರ್ ಯು. ನೀವು ಈಗ ಅಧ್ಯಕ್ಷರಾದ ಮೇಲೆ ದಿಸ್ ಈಸ್ ಎ ಹೈ ಫಂಡ ಕೇಸ್ ನಿಮ್ಮ ಎದುರುಗಡೆ. ಐ ನೋ ದೆರ್ ಇಸ್ ಎ ಲಾಟ್ ಆಫ್ ಪ್ರೆಷರ್, ಬಟ್ ಸ್ಟಿಲ್ ನೀವು ವಿದಿನ್ ಎ ಸೆಕೆಂಡ್ ನೀವು ಒಂದು ಎಸ್ ಐ ಟಿ ರಚನೆ ಮಾಡಬೇಕು, ಮತ್ತು ಸಂತ್ರಸ್ತರೊಟ್ಟಿಗೆ ನಾನು ನಿಂತ್ಕೊಳ್ತೀನಿ ಅಂತ ಒಂದು ಆಶಾಭಾವನೆಯೊಂದಿಗೆ ಒಂದು ನೀವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀರಿ, ಸ್ಟೇಟ್ಮೆಂಟ್ ಮಾಡ್ತೀರಿ. ಸೊ ವಿ ಆರ್ ಆಲ್ ವೆರಿ ಪ್ರೌಡ್ ಆ್ಯಂಡ್ ಥ್ಯಾಂಕ್ ಯು ಫ್ರಮ್ ಪವರ್ ಟಿ ವಿ ಸೈಡ್ ಆಲ್ಸೋ. ಈಗ ಎಸ್ ಐ ಟಿ ರಚನೆ ಆಗಿದೆ, ಮೂರು ಜನನು ಅದರಲ್ಲಿ ಅಪಾಯಿಂಟ್ ಮಾಡಿದ್ದಾರೆ, ವೆರಿ ಸೀನಿಯರ್ ಐ ಪಿ ಎಸ್ ಆಫೀಸರ್ ಆ್ಯಂಡ್ ಎಫಿಷಿಯಂಟ್ ಐ ಪಿ ಎಸ್ ಆಫೀಸರನ್ನು ಮಾಡಿದ್ದಾರೆ. ಏನನ್ಸುತ್ತೆ, ಯಾವ ಈಗ ಏನು ನಾವು ಪ್ರಜ್ವಲ್ ರೇವಣ್ಣ ಅವರು ಮಾನ್ಯ ಎಂ ಪಿ ಅವರು ಆಲ್ರೆಡಿ ದೇಶ ಬಿಟ್ಟು ಓಡೋಗಿದ್ದಾರೆ, ವಾಟ್ ಯು ಥಿಂಕ್ ದ ನೆಕ್ಸ್ಟ್ ಸ್ಟೆಪ್ ಆಫ್ ಎಸ್ ಐ ಟಿ, ವಾಟ್ ಯು ಫೀಲ್ ದಟ್ ಆ್ಯಸ್ ಎ ಕಮಿಷನ್ ಹೆಡ್ ಆಗಿ ನೀವು ಏನು ಹೇಳ್ತೀರಿ? ಈಗ ಇದು ತುಂಬ ನನಗೆ ಧನ್ಯವಾದಗಳು, ನೀವು ನನ್ನ ಕಾರ್ಯವೈಖರಿನ ನನ್ನ ಮೊದಲನೇ ದಿನದಿಂದ ನೀವು ನೋಡ್ತಾ ಬಂದಿದ್ದೀರಾ ಅನ್ನೋದಕ್ಕೆ ನಂಗೆ ತುಂಬ ಖುಷಿಯಾಗತ್ತೆ. ನಂಗೆ ಗೊತ್ತಿರಲಿಲ್ಲ ನೀವು ಅಷ್ಟೊಂದು ಅಬ್ಸರ್ವ್ ಮಾಡಿದ್ದೀರಾ ಅಂತ ಹೇಳಿ. ನಾನು ಯಾವುದು ನನ್ನ ಕಮಿಷನ್ಗೆ ಬಂದಾಗ, ಆಯೋಗಕ್ಕೆ ಬಂದಾಗ ನಾನು ಯಾವುದು ಇದು ಹೈ ಪ್ರೊಫೈಲ್ ಕೇಸಾ, ಇದು ಮಿಡಲ್ ಕ್ಲಾಸ್ ಅಥವಾ ಆ ಥರ ನನ್ನ ಮನಸ್ಸಿಗೆ ಬರಲ್ಲ. ನೊಂದ ಮಹಿಳೆ ನನ್ನ ಆಯೋಗಕ್ಕೆ ಬಂದು ಹೇಳಿದಾಗ ಅಷ್ಟೇ ಸಾಕು, ಅವರ ಒಂದು ಮಿಡಿತವನ್ನು ಅವರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋ ಅಷ್ಟು ಒಂದು ಹೆಣ್ಣುತನ, ಒಂದು ಮನಸ್ಸು ನನ್ನಲ್ಲಿದೆ. ಸೊ ಹಾಗಾಗಿ ನನಗೆ ಇದೆಲ್ಲ ತಲೆಗೆ ಬರಲಿಲ್ಲ. ಈ ಯಾವಾಗ ನನಗೆ ಕಂಪ್ಲೇಂಟ್, ನೀವು ಹೇಳ್ದಂಗೆ ಎಲ್ಲ ಆ್ಯಕ್ಟಿವಿಸ್ಟು ಮತ್ತು ಭಗತ್ ಸಿಂಗ್ ಅವರು ಮತ್ತು ಪೆನ್ ಡ್ರೈವು ವಿಮೆನ್ ಆ್ಯಕ್ಟಿವಿಸ್ಟು ಎಲ್ಲರೂ ನಮಗೆ ಸಬ್ಮಿಟ್ ಮಾಡಿದಾಗ ಅದನ್ನು ನಾನು ನೋಡಿದಾಗ ನನಗೆ ಅನಿಸಿದ್ದು ಅದರಲ್ಲಿ ಸೂಕ್ಷ್ಮತೆಯನ್ನು ನಾನು ಗ್ರಹಿಸಿದೆ. ಯಾಕೆಂದರೆ ನೂರಾರು ಜನ ಹೆಣ್ಮಕ್ಳಿದ್ದಾರೆ ಅದರಲ್ಲಿ, ಅವರ ಮುಖಗಳಿದ್ದಾವೆ, ಅವರ ವಿಡಿಯೋಗಳಿದ್ದಾವೆ. ನನಗೆ ಮಾಡಿದವನ ಮೇಲೆ ಭಾಳ ಬೇಜಾರಾಗಿದ್ದು ಮತ್ತು ಅದನ್ನು ಹಂಚಿದವನ ಮೇಲೂ ಅಷ್ಟೇ ನನಗೆ ಬೇಸರ ತಂದಿದ್ದು ಸಂಗತಿ. ನನಗೆ ಅವಾಗ ಅನ್ನಿಸ್ತು ಆಲ್ರೆಡಿ ಯುನೋ ಅದು ಎಲ್ಲರ ಮೊಬೈಲ್ಗಳಲ್ಲಿ ಸಹ ಆ ಸಮಯಕ್ಕೆ ಅದೇ ದಿನ ನನಗೆ ಮೊಬೈಲ್ಗೂ ಸಹ ಬಂದಿತ್ತು. ಸೊ ನಾನು ಯಾವ್ದು ಬಗ್ಗೆ ನನಗೆ ಆ ಟೈಮಲ್ಲಿ ಹೈ ಪ್ರೊಫೈಲ ಲೋ ಪ್ರೊಫೈಲ ಅವೆಲ್ಲ ನನಗೆ ಈಗ ಎಲ್ಲರೂ ಕೇಳಬೇಕಾದ್ರೆ ಅನಿಸ್ತಾ ಇತ್ತು ನನಗೆ, ಹೌದಾ ಆ ಥರನೂ ಇದೆಯಾ ಅಂತ ನನಗೆ ಅನಿಸ್ತಾ ಇತ್ತು. ಬಟ್ ಆ ಸಮಯದಲ್ಲಿ ನಾನು ಆ ನಿರ್ಧಾರ ಮಾಡಬೇಕಾದ್ರೆ ನನಗೇನು ಆ ಥರ ಅನ್ನಿಸ್ಲಿಲ್ಲ. ನಾನು ಅವಾಗಲೇ ಪ್ರೆಸ್ ಮೀಟ್ ಮಾಡಿದೆ, ಅಫ್ಕೋರ್ಸ್ ನೀವು ಇದ್ರಿ, ನೀವು ಮೊದಲು ಕೇಳಿದ್ದು ನನಗೆ ಮೇಡಮ್ ನೀವು ಮಾತಾಡಬೇಕು ಅದ್ರ ಬಗ್ಗೆ ಅಂತ. ಬಟ್ ನಾನು ಎಲ್ಲರಿಗೂ ಕರೆದೆ, ನೀವು ಎಲ್ಲರೂ ಬನ್ನಿ, ಇದು ಭಾಳ ಇನ್ನೂ ಸೂಕ್ಷ್ಮವಾದ ವಿಷಯ ಇದೆ, ಇದರಲ್ಲಿ ನಾವು ತಗೋಬೇಕು ಇದನ್ನು ಸೀರಿಯಸ್ ಆಗಿ ಅಂತೇಳಿ ನಾವು ಪ್ರೆಸ್ ಮೀಟ್ ಮಾಡಿ ನಾನು ಅವಾಗಿಂದ ಅವಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದೆ, ಗೃಹ ಸಚಿವರಿಗೂ ಬರೆದೆ, ಎಲ್ರಿಗೂ ಬರೆದೆ. ಆಮೇಲೆ ಅದಾದ ತದನಂತರ ಮೂರು ದಿನಗಳ ನಂತರ ಆ ಒಂದು ಸಂತ್ರಸ್ತರು ಒಬ್ಬರು ನನಗೆ ಕಾಂಟ್ಯಾಕ್ಟ್ ಮಾಡಿದರು. ನನಗೆ ಅವರಿದ್ದ ಜಾಗದಿಂದನೇ ಒಂದು ಕಂಪ್ಲೇಂಟ್ ಬಂತು, ಒಂದು ದೂರು ಬಂತು. ಆ ದೂರು ಬಂದ ಮೇಲೆ ಅದಕ್ಕೆ ಶಕ್ತಿ ಸಿಕ್ಕಿದಷ್ಟು ಒಂದು ಶಕ್ತಿ ಸಿಕ್ತು ಆ ಕೇಸಿಗೆ. ಅದನ್ನು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಗೃಹ ಸಚಿವರ ಗಮನಕ್ಕೆ ಮತ್ತು ಎಸ್ ಪಿ ಹಾಸನ್ ಅವ್ರ ಗಮನಕ್ಕೆ ತಂದೆ. ಅದು ಆಗಿದ ತಕ್ಷಣ ಒಂದು ಎರಡು ಮೂರು ಗಂಟೆಯಲ್ಲಿ ಈ ಕೇಸ್ನ ಎಸ್ ಐ ಟಿಗೆ ಟ್ರಾನ್ಸ್ಫರ್ ಮಾಡಿದರು. ಸೊ ಈಗ ನೀವು ನೋಡ್ತಾ ಇದ್ದೀರಾ ಆ ಎಸ್ ಐ ಟಿ ತಂಡ ಸಹ ಅದನ್ನು ಲೀಡ್ ಮಾಡ್ತಾ ಇರೋರು ಭಾಳ ಎಕ್ಸ್ಪರ್ಟ್. ಅವರು ಗೌರಿ ಲಂಕೇಶ್ ಕೇಸಲ್ಲಿ ಸಹ ಹೆಡ್ ಮಾಡ್ತಾಯಿದ್ರು ಆ ಟೀಮ್ನ. ಸೊ ಅವರು ಅದರಲ್ಲಿ ಏನೋ ಆ ತಪ್ಪಿತಸ್ಥರನ್ನ ಅಪರಾಧಿಯನ್ನು ಸಹ ಕಂಡುಹಿಡಿಯೋದ್ರಲ್ಲಿ ಯಶಸ್ವಿಯಾದರು. ಅದೇ ಒಂದು ನಂಬಿಕೆ ನನಗೆ ಇದೆ ಅವ್ರ ಮೇಲೆ, ಯಾಕೆಂದರೆ ಈ ಒಂದು ಟೀಮಲ್ಲಿ ಭಾಳ ಎಕ್ಸ್ಪರ್ಟ್ಸ್ ಇದ್ದಾರೆ. ಇದನ್ನು ಲೀಡ್ ಮಾಡ್ತಾ ಇರೋರು ಬಿ ಕೆ ಸಿಂಗ್ ಅಂತ.
ಈಗ ಆಲ್ರೆಡಿ ತನಿಖೆ ಶುರು ಆಗಿದೆ, ವೆರಿ ಆಕ್ಟಿವ್ ಆಗಿ ಆಳವಾಗಿ ಹೋಗ್ತಾ ಇದೆ. ಆ್ಯಂಡ್ ನಾವು ನೀವು ಕಾದು ನೋಡಬೇಕು, ಯಾಕೆಂದರೆ ಆ ಕಾನೂನು ಬಗ್ಗೆ, ಅವರ ತನಿಖೆ ಬಗ್ಗೆ ನಾವು ಇಲ್ಲಿ ಕೂತ್ಕೊಂಡು ಏನೂ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಂತ್ರಸ್ತೆಯರು ಹೆದರ್ಕೋಬಾರ್ದು. ಈಗ ಒಂದು ಹೆಣ್ಮಗಳು ಎಷ್ಟು ಧೈರ್ಯವಾಗಿ ಅವಳು ಮುಂದೆ ಬಂದಿದ್ದಾಳೆ, ಅವಳು ಕಂಪ್ಲೇಂಟ್ ಮಾಡಿದ್ದಾಳೆ, ಬಟ್ ಆದರೆ ಆ ಹೆಣ್ಣುಮಗಳನ್ನು ಕಾಪಾಡುವಂಥದ್ದು ಎಲ್ಲ ಸರ್ಕಾರದ ಮತ್ತು ಪೊಲೀಸಿನ ಜವಾಬ್ದಾರಿ. ಯಾವುದೇ ಅವರ ಗುಟ್ಟನ್ನು ಬಿಟ್ಕೊಡ್ದಂಗೆ ಅವ್ರಿಗೆ ರಕ್ಷಣೆ ಮಾಡಿ ಈ ಕೇಸಿಗೆ ಒಂದು ಅಂತ್ಯ ಕಂಡು ನ್ಯಾಯ ಸಿಗಬೇಕು ಅನ್ನೋದು ಮಹಿಳಾ ಆಯೋಗದ ಉದ್ದೇಶ. ಮೇಡಮ್, ಇಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನೀವು, ಎಸ್, ಒಬ್ಬರು ನಿಮ್ಮ ಹತ್ರ ಬಂದು ಆಲ್ರೆಡಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ, ಇನ್ನು ಉಳಿದ ಸಂತ್ರಸ್ತಿದ್ದಾರೆ, 100-150 ಜನ ಸಂತ್ರಸ್ತೆಯರು ವಿಡಿಯೋದಲ್ಲಿ ನಾವು ನೋಡ್ತೀವಿ, ಅವರಿಗೆಲ್ಲ ಈ ದೊಡ್ಡ ಮನೆಯವರನ್ನು ಎದುರಾಕೊಳ್ಳೋದು ತುಂಬ ಕಷ್ಟದ. ಕೌನ್ಸಿಲಿಂಗ್, ಲೈಕ್ ಮಹಿಳಾ ಆಯೋಗ ಅವರೊಟ್ಟಿಗಿದೆ, ಅವರನ್ನು ಐಡೆಂಟಿಫೈ ಮಾಡಿ ಕೌನ್ಸಿಲಿಂಗ್ ಮಾಡಿ ನ್ಯಾಯ ಯಾವ ರೀತಿಯಾಗಿ ತಗೊಳ್ಬೇಕು, ನೀವು ಯಾವ ರೀತಿಯಾಗಿ ಎದುರಿಸ್ಕೋಬೇಕು. ಲಾಟ್ ಆಫ್ ಥ್ರೆಟ್ ಇರುತ್ತೆ, ನಿಮಗೆ ಗೊತ್ತಿದೆ, ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಯಾವ ರೀತಿಯಾಗಿ ಮಹಿಳೆಯರಿಗೆ ಥ್ರೆಟ್ ಇರುತ್ತೆ, ಇದು ಆದಮೇಲೆ ಅವರ ಫ್ಯೂಚರ್ಗೂ ಏಕೆ ಥ್ರೆಟ್ ಇರುತ್ತೆ, ಅವರ ಫ್ಯಾಮಿಲಿಯವರಿಗೆ ಥ್ರೆಟ್ ಇರುತ್ತೆ. ಈ ಒಂದು ನಿಟ್ಟಿನಲ್ಲಿ ನೀವು ಏನಾದರೂ ಉಳಿದ ಸಂತ್ರಸ್ತೆಯರನ್ನು ಫೈಂಡ್ ಔಟ್ ಮಾಡೋದು, ಸಪೋಸ್ ವಿಡಿಯೋದಲ್ಲಿ ಎಲ್ಲ ಸಂತ್ರಸ್ತೆಯರ ವಿಡಿಯೋಗಳು ಬಂದು ಬಿಟ್ಟಿದ್ದಾವೆ, ಈಗೆಲ್ಲ ಕೆಲವು ಆಫೀಸರ್ಗಳೇ ಇದ್ದಾರೆ, ಈವನ್ ಗವರ್ಮೆಂಟ್ ಅಫೀಷಿಯಲ್ಸ್ ಕೂಡ ಇದ್ದಾರೆ, ಅಂಥವರನ್ನು ಫೈಂಡ್ ಔಟ್ ಮಾಡಿ, ಈವನ್ ಪೊಲೀಸ್ ಇಲಾಖೆಯಲ್ಲಿದ್ದವರು ಇದ್ದಾರೆ, ಅಂಥವರನ್ನು ಫೈಂಡ್ ಔಟ್ ಮಾಡಿ ಅವರುಗಳು ಧೈರ್ಯವಾಗಿರುವ ಹಾಗೆ, ಅವರು ಹೊರಗಡೆ ಬಂದು ನಿಂತ್ಕೊಳ್ಳುವ ಹಾಗೆ, ಅಥವಾ ಅವರಿಗೆ ನಿಮ್ಗೆ ಯಾವ ಕೌನ್ಸಿಲಿಂಗ್ ಥರ ಎನಿಥಿಂಗ್ ಯು ಪೀಪಲ್ ಆರ್ ಪ್ಲಾನಿಂಗ್? ಯಾಕಂದರೆ ಅವರಿಗೆ ಕೌನ್ಸಿಲಿಂಗ್ ಅಗತ್ಯ ಇದೆ, ಯಾಕಂದರೆ ಅವರ ವಿಡಿಯೋಗಳು ಇಡೀ ರೋಡಲ್ಲಿ ಬೀದಿಗಳಲ್ಲಿರುವಾಗ ಆ ಫ್ಯಾಮಿಲಿಗೆ, ಆ ಸಂತ್ರಸ್ತೆಯರಿಗೆ ಕೌನ್ಸಿಲಿಂಗ್ನ ಅಗತ್ಯ ಇದೆ. ಏನಾದರೂ ಮಹಿಳಾ ಆಯೋಗದವರು ಆ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದ್ದೀರಾ ನೀವು? ನೋಡಿ, ಸಂತ್ರಸ್ತೆಯರನ್ನ ಅವರು, ನಾನು ಆಲ್ರೆಡಿ ನಾನು ಮೊದಲನೇ ದಿನದಿಂದನೂ ಹೇಳ್ತಾ ಇದ್ದೀನಿ, ಅವ್ರಿಗೆ ಧೈರ್ಯ ತುಂಬ್ತಾ ಇದ್ದೇನೆ. ಮತ್ತು ನಾನು ಎಲ್ಲರಿಗೂ ಕೇಳ್ತಾ ಇದ್ದೀನಿ, ಎಲ್ಲ ಸಾರ್ವಜನಿಕರಿಗೂ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಸಹ. ಈ ಸಾರ್ವಜನಿಕರಿಗೆ ಮೊದಲನೇ ಕರ್ತವ್ಯ ಈ ವಿಡಿಯೋಗಳನ್ನು ಸರ್ಕ್ಯುಲೇಟ್ ಮಾಡೋದು ನಿಲ್ಲಿಸಬೇಕು. ಮತ್ತು ನಾನು ಈಗ ಪೊಲೀಸ್ ಮಹಾನಿರ್ದೇಶಕರಿಗೂ ನಾನು ಬರೆದಿದ್ದೀನಿ ಈ ಸೈಬರ್ ಕ್ರೈಮ್ಗೆ, ಯಾಕಂದರೆ ಇದು ಅದರ್ ದೆನ್ ಸೋಷಿಯಲ್ ವಾಟ್ಸಪ್ ಆಲ್ಸೋ ಎಲ್ಲ ಬೇರೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲೂ ಬರಿತಾ ಇದ್ದಾರೆ, ಹಾಕ್ತಾ ಇದ್ದಾರೆ, ಇದನ್ನೆಲ್ಲ ನಿಲ್ಲಿಸಬೇಕು. ಈ ಥರ ಮಾಡ್ತಾ ಇರೋವ್ರ ಮೇಲೆ ಕಠಿಣವಾದ ಕ್ರಮವನ್ನು ತಗೊಂಡು ನಿಲ್ಲಿಸ್ಬೇಕು ಅದನ್ನು. ಅದು ನಮ್ಮ ನಿಮ್ಮೆಲ್ಲರ ಮೊದಲ ಜವಾಬ್ದಾರಿ, ಟು ಮೇಂಟೈನ್, ಟು ಕೀಪ್ ದೆಮ್ ಇನ್ ಕಾನ್ಫಿಡೆನ್ಸ್. ಮತ್ತು ಸಂತ್ರಸ್ತೆಯರು ಖಂಡಿತ ಮಹಿಳಾ ಆಯೋಗಕ್ಕೆ ಈಗ ಬಂದಿದ್ದಾರೆ, ಅವ್ರ ಕಾನ್ಫಿಡೆನ್ಷಿಯಾಲಿಟಿ ನಾವು ಮೇಂಟೈನ್ ಮಾಡಿದ್ದೀವಿ, ಕೌನ್ಸಿಲಿಂಗ್ ಮಾಡಿದ್ದೀವಿ, ಅವ್ರ ಜೊತೆ ಇರ್ತೀವಿ ಅಂತ ಹೇಳಿದ್ದೀವಿ. ಮತ್ತು ಇನ್ವೆಸ್ಟಿಗೇಷನ್ ನಾವು SIT ಗೆ ಒಪ್ಪಿಸಿದ ಮೇಲೆ ಎಲ್ಲ ಥರನೂ, ಯಾಕಂದರೆ ಮಹಿಳಾ ಆಯೋಗ ಒಂದು ರೆಕಮೆಂಡಿಂಗ್ ಬಾಡಿ, ನಾವು ಆ ಒಂದು ಜ್ಯೂರಿಸ್ಡಿಕ್ಷನ್ ಅಥಾರಿಟಿಗೆ ನಾವು ಹೇಳ್ತೀವಿ, ನಾವು ಕೊಡ್ತೀವಿ, ಅವರು ಎನ್ಕ್ವೈರಿ ಮಾಡ್ತಾರೆ, ಆಮೇಲೆ ನಮಗೆ ರಿಪೋರ್ಟ್ನ ವಹಿಸ್ತಾರೆ. ಅದು ಯಾವಾಗಲೂ ಒಂದು ಆ ಒಂದು ಇದರೊಳಗಡೆ ನಡ್ಕೊಂಬರುತ್ತೆ. ಸೊ ಎಸ್, ಆ ಸಂತ್ರಸ್ತೆಯರು ಖಂಡಿತ ಅವರಿಗೆ ಮಾನಸಿಕವಾಗಿ ಅವ್ರಿಗೆ ಒಂದು ಕೌನ್ಸಿಲಿಂಗ್ ಭಾಳ ಇಂಪಾರ್ಟೆಂಟು. ಆಮೇಲೆ ಅವ್ರ ಕುಟುಂಬದವರು ಸಹ ಅವ್ರ ಜೊತೆ ನಿಂತ್ಕೋಬೇಕು, ಅದು ಮೊದಲ ಆದ್ಯತೆ. ಸೊ ಹಾಗಾಗಿ ಅದರ ದಿಕ್ಕಿನಲ್ಲಿ ನಾನು ನಡೀತೇನೆ. ನಾನು ಇನ್ನೊಂದು ಕ್ವಶನ್ ನಿಮಗೆ, ಇವತ್ತು ರೇವಣ್ಣವರ ಒಂದು ಪ್ರೆಸ್ ಕಾನ್ಫರೆನ್ಸ್, ಅಂದರೆ ಒಂದು ಪ್ರೆಸ್ ಅವರು ಕೇಳಿದಾಗ ಅವರು ಹೇಳ್ತಾರೆ, ದೇವೇಗೌಡರ ಫ್ಯಾಮಿಲಿ ಇಂಥದ್ದು 50-60 SIT ಗಳನ್ನು ನಾವು ಎದುರಿಸಿ ನೋಡಿ ಆಗಿದೆ, ನಾವು 40 ಇಯರ್ಸಿಂದ ಇಂಥ SIT ಗಳು ನಮಗೆಲ್ಲ ಕೇರ್ಲೆಸ್ ಅಂತ ಹೇಳ್ತಾರೆ, ನಂಬರ್ ಒನ್. ನಂಬರ್ ಸೆಕೆಂಡ್, ಜನಸಾಮಾನ್ಯರಲ್ಲಿ ಏನಿದೆ ಅಂದರೆ SIT ಗಳು ರಚನೆ ಆಗ್ತವೆ, 4 ದಿನ ಮೀಡಿಯಾಗಳಲ್ಲಿ ಬರ್ತವೆ, ಬಂದ ಮೇಲೆ SIT ಯ ರಿಪೋರ್ಟ್ಗಳು ಎಲ್ಲೋಗ್ತವೆ ಅಂತ ಗೊತ್ತಾಗಲ್ಲ, ಅದಕ್ಕೆ ನ್ಯಾಯ ಸಿಗಲ್ಲ ಅನ್ನುವ ಭಾವನೆ ಇದೆ. ಈ ನಿಟ್ಟಿನಲ್ಲಿ ನೀವು ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ವಾಟ್ ಲೆವೆಲ್ ಯು ಫಾಲೋ ಅಪ್ ದಿಸ್ ಕೇಸ್ ಅಂಡ್ ಹೌ ಸ್ಟ್ರಾಂಗ್ ಯು ವಿಲ್ ಸ್ಟ್ಯಾಂಡ್ ವಿತ್ ದಿಸ್? ಆ್ಯಕ್ಚುಲಿ ಇದಕ್ಕೆಲ್ಲ ನಾನು ಕಮೆಂಟ್ ಮಾಡೋದಿಲ್ಲ, ನನ್ನ ಕೆಲಸನ ನಾನು ಪ್ರಾಮಾಣಿಕತೆಯಿಂದ ಮಾಡಿದ್ದೀನಿ. ನನಗೆ ನನ್ನ ಸರ್ಕಾರ ಮತ್ತು ನಮ್ಮ ಪೊಲೀಸ್ ಸಿಸ್ಟಮ್ ಮೇಲೆ ತುಂಬ ಗೌರವ ಇದೆ, ಇದಕ್ಕೆ ನ್ಯಾಯ ಸಿಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಇಷ್ಟು ಮಾತ್ರ ಹೇಳಬಲ್ಲೆ. ಓಕೆ, ರೈಟ್ ಸರ್, ನಾನು ಒಂದು ಶಾರ್ಟ್ ಬ್ರೇಕ್ ತೊಗೊಳ್ತೀನಿ.